ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಬಗ್ಗೆ ನಾವು ತಿಳಿತಾ ಹೋಗೋಣ. ಈ ಒಂದು ಜ್ಞಾನಪೀಠ ಸಂಸ್ಥೆಯಿಂದ ಈ ಒಂದು ಪ್ರಶಸ್ತಿ ನೀಡಲಾಗ್ತದೆ. ಏನು ವಿಶೇಷ ಅಂತಿರ ಕನ್ನಡಿಗರು, ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದವರು ನಾವು ಕನ್ನಡಿಗರು, ನಾವು ಕರ್ನಾಟಕದವರು. ಹಾಗಾದರೆ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ವಿಷಯ ಇನ್ನೊಬ್ಬರಿಗೆ ಚಾಲಕ ಸಾಧ್ಯ. ಇಂಥ ಅನೇಕ ವಿಡಿಯೋ ಬೇಕಾ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗಾದರೆ ಈ ಒಂದು ವಿವರಣೆ ನೋಡ್ತಾ ಹೋಗೋಣ, ಬನ್ನಿ. ಓಕೆ, ಇಲ್ಲಿ ನೋಡಿಲ್ಲಿ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಅಂತರಲ್ಲಿ ಮೊದಲು ಇಲ್ಲಿ ನೋಡ್ತೇವೆ ಅಂದರೆ ಕ್ರಮ ಸಂಖ್ಯೆ ನೋಡ್ತೇವೆ, ಕವಿಗಳ ಹೆಸರುಗಳು ನೋಡ್ತಾ ಹೋಗೋಣ, ಇಲ್ಲಿ ವರ್ಷ ಯಾವ ವರ್ಷ ಜ್ಞಾನಪೀಠ ಪ್ರಶಸ್ತಿ ಬಂತು, ಯಾವ ಕೃತಿಗೆ ಅಂತಕ್ಕಂಥದ್ದು ತಿಳಿತಾ ಹೋಗೋಣ. ಇಲ್ಲಿ ಮೊದಲನೇ ಕವಿ ನೋಡಿದ್ರೆ ಕುವೆಂಪು. ಕುವೆಂಪುರವರು ಕೆ ವಿ ಪುಟ್ಟಪ್ಪ ಅಂತಲೂ ಕರೀತಾರೆ. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತಕ್ಕಂಥವರು. ಕನ್ನಡ ಅಗ್ರಮಾನ್ಯ ಕವಿಗಳು. ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ಅಂದ್ರೆ ಕನ್ನಡದಲ್ಲಿ ಇವರೇ ತಂದುಕೊಟ್ಟಿರ್ತಕ್ಕಂಥದ್ದು. 1967ರಲ್ಲಿ ಯಾವ ಒಂದು ಕೃತಿಗೆ ನೋಡಿದರೆ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಬಂದಿರತಕ್ಕಂಥದ್ದು, ಶ್ರೀರಾಮಾಯಣ ದರ್ಶನಂ. ಇವರು ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕತೆ, ಜೀವನ ಚರಿತ್ರೆ, ಮಹಾಕಾವ್ಯಗಳ ಪ್ರಕಾರಗಳ ಇವರೊಂದು ರಚನಾ ಶೈಲಿಯನ್ನು ನಾವು ನೋಡುವುದು. ಓಕೆ, ಅದಾನಂತರ ದರಾ ಬೇಂದ್ರೆ. ದರಾ ಬೇಂದ್ರೆಯವರ ಪೂರ್ಣ ಹೆಸರು ನೋಡಿದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತಕ್ಕಂಥದ್ದು. ಇವರಿಗೆ 1973ರಲ್ಲಿ ನಾಲ್ಕು ತಂತಿ ಕೃತಿಗೆ ಈ ಒಂದು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಓಕೆನಾ? ಓಕೆ, ಇವರು ನೋಡಿ ಕತೆ, ಕವನ, ವಿಮರ್ಶೆ ಮತ್ತು ಅನುವಾದಗಳನ್ನು ಮಾಡಿದ್ದಾರೆ. ಇಲ್ಲಿ ಮೂರನೇ ಕವಿ ನೋಡಿದರೆ ಶಿವರಾಮ ಕಾರಂತ. ಶಿವರಾಮ ಕಾರಂತ, ಇವರ ಪೂರ್ಣ ಹೆಸರು ಕೋಟ ಶಿವರಾಮ ಕಾರಂತರು ಅಂತಕ್ಕಂಥದ್ದು. ಅದಾನಂತರ ಇವರು ಕಡಲ ತಿರುಗ ಭಾರ್ಗವ, ನಡೆದಾಡು ವಿಶ್ವಕೋಶ ಎಂದೇ ಖ್ಯಾತಿ ಹೊಂದಿರತಕ್ಕಂಥದ್ದು. ಇವರು 1977ರಲ್ಲಿ ಮೂಕಜ್ಜಿಯ ಕನಸುಗಳು ಕೃತಿಗೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಮೂಕಜ್ಜಿಯ ಕನಸುಗಳು. ಓಕೆನಾ? ಇವರು ವಿಶೇಷವಾಗಿ ಇಲ್ಲಿ ನೋಡಿದ್ದಾರೆ ಕನ್ನಡ ಸಾಹಿತ್ಯದಲ್ಲಿ ಸಂಸ್ಕೃತಿಯ ವಕ್ತಾರರು, ಕವಿ, ಕಾದಂಬರಿಕಾರ, ನಾಟಕಕಾರ, ಅನುವಾದಕ ವೈಜ್ಞಾನಿಕ ಬರಹಗಾರರು ಇವರಾಗಿದ್ದರು. ಇವರೊಂದು ಬರಹಕ್ಕೆ ಜ್ಞಾನಪೀಠ ಪ್ರಶಸ್ತಿ ಅಲ್ಲದೆ ಪದ್ಮಭೂಷಣ, ಪಂಪ ಪ್ರಶಸ್ತಿ, ನಾಡೋಜ ಪುರಸ್ಕಾರ, 8 ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಇವರಿಗೆ ಸಂದಿರತಕ್ಕಂಥದ್ದು. ಓಕೆನಾ? ಅದಾನಂತರ ನಾಲ್ಕನೇ ಕವಿ ನೋಡಿದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ 1983ರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ನೀಡಿದರು. ವಿಶೇಷವಾಗಿ ಚಿಕ್ಕವೀರ ರಾಜೇಂದ್ರ ಒಂದು ಗ್ರಂಥಕ್ಕೆ ವಿಶೇಷ ಕೊಡುಗೆಗಾಗಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದರು. ಇವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಾಸ್ತಿ ಎಂದೇ ಖ್ಯಾತರಾದರು. ಇವರು ಶ್ರೀನಿವಾಸ್ ಎಂಬ ಕಾವ್ಯನಾಮದಡಿಯಲ್ಲಿ ಬರೆಯುತ್ತಿದ್ದರು. ಮಾಸ್ತಿ ಕನ್ನಡದ ಆಸ್ತಿ ಎಂದು ಪ್ರಖ್ಯಾತಿ ಹೊಂದಿದರು. ಇವರು ಸಣ್ಣ ಕಥೆಗಳ ಜನಕ ಎಂದು ಕರೆಯುತ್ತಾರೆ. ಸಣ್ಣ ಕಥೆಗಳ ಜನಕ ಅಂತೇಳಿ ಕರೀತಾರೆ. ಇವರು ನೋಡಿ ಇಲ್ಲಿ ಏನಂದರೆ ವಿಶೇಷವಾಗಿ ಅಂತಂದ್ರೆಗಿನ ವೃತ್ತಿ ಜಿಲ್ಲಾಧಿಕಾರಿ ಆಗಿದ್ದರು, ಪ್ರೊಫೆಸರ್ ಆಗಿದ್ದರು, ಲೇಖಕರು ಕೂಡ ಆಗಿದ್ದರು. ವಿಶೇಷವಾಗಿ ಅವರು ಜಿಲ್ಲಾಧಿಕಾರಿಯವರು. ಇಲ್ಲಿ ನೋಡಿದರೆ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ನೀಡಿದ್ದಕ್ಕಾಗಿ, ಅದಾದ ನಂತರ ಚಿಕ್ಕವೀರ ರಾಜೇಂದ್ರ ಅಂಬದ ವಿಶೇಷ ಗ್ರಂಥಕ್ಕಾಗಿ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದರು ಇವರು, ನಾಲ್ಕನೇ ಕವಿ. ಈಗ ಐದನೇ ಕವಿ ನೋಡಿದರೆ ವಿಕ್ರು ಗೋಕಾಕ್. ಇವರು 1990ರಲ್ಲಿ ಇವರಿಗೆ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಬಂತು. ಯಾವುದೊಂದು ಗ್ರಂಥಕ್ಕೆ ನೋಡಿದರೆ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ನೀಡಿದರು. ಅದರ ಜೊತೆಗೆ ಭಾರತದ ಸಿಂಧು ರಶ್ಮಿ ಅಂತಕ್ಕಂಥದ್ದು, ಭಾರತದ ಸಿಂಧು ರಶ್ಮಿ ಅಂತಕ್ಕಂಥ ಗ್ರಂಥಕ್ಕೆ ಇಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬಂತು ಅಂತ ನೋಡ್ಬೋದು. ಇಲ್ಲಿ ಪೂರ್ಣ ಹೆಸರು ನೋಡಿದರೆ ವಿನಾಯಕ ಕೃಷ್ಣ ಗೋಕಾಕ್ ಅಂತಕ್ಕಂಥದ್ದು ಇವರ ಪೂರ್ಣ ಹೆಸರು. ಕನ್ನಡದಲ್ಲಿ ಪ್ರತಿಭಾನ್ವಿತ ಕವಿ, ಪಂಡಿತರಾಗಿದ್ದರು. ಕನ್ನಡ ಇಂಗ್ಲಿಷ್ ಭಾಷೆಗಳಲ್ಲಿ ಸಮಾನ ಪ್ರಭುತ್ವ ಪಡೆದಿದ್ದ ಅವರು ತಮ್ಮ ಜೀವಿತದ ಕಾಲದಲ್ಲಿಯೇ ಒಬ್ಬ ಪ್ರತಿಭಾವಂತ ಸಾಹಿತಿಗಳಿಗೆ ದೊರಕಬೇಕಾದ ಎಲ್ಲ ಸಿದ್ಧಿ ಪ್ರಸಿದ್ಧಿಗಳನ್ನು ಪಡೆದರು. ಓಕೆನಾ? ರೈಟ್. ಹಾಗಾದರೆ ಇಲ್ಲಿ ನೋಡಿದರೆ ಮೊದಲ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರು ಕೂಡ ಇವರಾಗಿದ್ದರು. ಆರನೇ ಕವಿ ನೋಡಿದರೆ ಇಲ್ಲಿ ಯು ಆರ್ ಅನಂತಮೂರ್ತಿ. ಇವರ ಪೂರ್ಣ ಹೆಸರು ನೋಡಿದರೆ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅಂತಕ್ಕಂಥದ್ದು. 1994ರಲ್ಲಿ ಸಮಗ್ರ ಸಾಹಿತ್ಯಕ್ಕೆ ಕೊಡುಗೆ ನೀಡಿದ್ದಕ್ಕಾಗಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ಇವರು ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಚಿಂತಕರು, ವಿಮರ್ಶಕರು ಆಗಿ ಪ್ರಸಿದ್ಧರಾದರು. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ವೃತ್ತಿಯಲ್ಲಿ ಪ್ರಾರಂಭಿಸಿ ಆನಂತರ ಶಿಕ್ಷಣ ಸೇರಿದಂತೆ ಮುಂತಾದ ಕ್ಷೇತ್ರಗಳಲ್ಲಿ ಅನೇಕ ಮುಖ್ಯ ಹುದ್ದೆಗಳನ್ನು ನಿರ್ವಹಿಸಿದರು ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಅದಾನಂತರ ನೋಡೋದ್ರಲ್ಲಿ ಗಿರೀಶ್ ಕರ್ನಾಡ್ ಇವರಿಗೆ 1998ರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆಯಾಗಿ
ಓಕೆನಾ. ಅದು ಇವರು ಮತ್ತು ವಿಶೇಷವಾಗಿ ಏನಂದ್ರೆ ಇವರು ಭಾರತದ ನಾಟಕಕಾರರು, ಲೇಖಕರು, ರಂಗಕರ್ಮಿ, ಸಿನಿನಟ, ನಿರ್ದೇಶಕ, ಚಿಂತಕ ಹಾಗೂ ಹೋರಾಟಗಾರರಾಗಿದ್ದರು. ಇವರ ಮೊದಲ ಸಾಹಿತ್ಯ ಕೃತಿ ಯಯಾತಿ ನಾಟಕ ಆಗಿತ್ತು. ಓಕೆ, ಇದಲ್ಲದೆ ಅನೇಕ ಕೃತಿ ನಾಟಕಗಳನ್ನು ಬರೆದಾರೆ. ಅಂಜುಮಲ್ಲಿಗೆ, ನಾಗಮಂಡಲ, ತೆಲೆದಂಡ ಹಾಗೂ ಅಗ್ನಿ ಮತ್ತು ಮಳೆ ಅಂತಕ್ಕಂಥ ನಾಟಕಗಳನ್ನು ಬರತಕ್ಕಂಥದ್ದು, ಇನ್ನು ಅನೇಕ ನಾಟಕಗಳನ್ನು ಬರತಕ್ಕಂಥ, ವಿಶೇಷವಾಗಿ ಇದು ಪ್ರಮುಖ ಆಗಿರ್ತಕ್ಕಂಥದ್ದು ಅಂತ ತಿಳಿಸ್ತಿದ್ದೀನಿ. ಇವರೊಂದು ಆತ್ಮಚರಿತ್ರೆಯಾದ ಆಡಾರ್ಥ ಆಯುಷ್ಯ ಅಂತಕ್ಕಂಥದ್ದು 1912ರಲ್ಲಿ ಒಂದು ಆತ್ಮಚರಿತ್ರೆಯನ್ನು ನಾವು ಕಂಡು ಬರ್ತೇವೆ ಅಂತ. ನಂತರ ನೋಡಿದರೆ 8ನೇ ಜ್ಞಾನಪೀಠ ಪ್ರಶಸ್ತಿ ಕನ್ನಡಕ್ಕೆ ಯಾರು ತಂದು ಕೊಟ್ಟರು ನೋಡಿದರೆ ಚಂದ್ರಶೇಖರ ಕಂಬಾರರು. ಚಂದ್ರಶೇಖರ ಕಂಬಾರರಿಗೆ 2010ರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ನೀಡಿದ ಕಾರಣ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ನೀಡಲಾಯಿತು ಅಂತಕ್ಕಂಥ ನೋಡ್ಬೋದು. ಇವರು ಇಲ್ಲಿ ಕಥೆಗಾರರಾಗಿದ್ದರು, ಕವಿಯಾಗಿದ್ದರು, ಕಾದಂಬರಿಕಾರ, ನಾಟಕಕಾರ. ಇವರು ಬೆಂಗಳೂರು ವಿಶ್ವವಿದ್ಯಾಲಯದ ಅಧ್ಯಾಪಕರು, ಕರ್ನಾಟಕ ಜನಪದ ಅಕಾಡೆಮಿಯ ಅಧ್ಯಕ್ಷರು, ನವದೆಹಲಿ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರು, ಹಂಪಿ ಕನ್ನಡ ವಿವಿಯ ಮೊದಲ ಕುಲಪತಿಯಾಗಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ಕಾರ್ಯನಿರ್ವಹಿಸಿದ್ದಾರೆ. ಓಕೆನಾ. ಇವರು 1968-69ರ ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಓಕೆನಾ, ರೈಟ್. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತು, ಇಷ್ಟೋದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವೀಡಿಯೋ ತಲುಪಲು ಸಮತ್ತು ಉಮ್ಮೆ ಸಿಗುತ್ತೆ. ನಿಮಗೆ ಎಂಥ ಒಂದು ಮಾಹಿತಿ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ ಮಾಡಿ ಆ ಒಂದು ಮಾಹಿತಿಯ ಬಗ್ಗೆ ನಾನು ವೀಡಿಯೋ ತೆಗಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್.